ನಮ್ಮ ಈ ವರ್ಷ ತಮಗೆಲ್ಲ ಗೊತ್ತಿದ್ದ ಹಾಗೆ ವಿಶ್ವ ಪರಿಸರ ದಿನಾಚರಣೆಯನ್ನ ಜೆಸಿಐ ಮಂಗಳಾಂಗೋತ್ರಿ ಕೊಣಾಜೆ ವತಿಯಿಂದ ಈ ಒಂದು ವಿಶಾಲವಾದಂಥ ಮೈದಾನ ನಮ್ಮ ಪ್ರತಿಷ್ಠಿತ ಮಂಗಳೂರು ವಿಶ್ವವಿದ್ಯಾನಿಲಯದ ಕ್ರೀಡಾಂಗಣದ ಮಂಗಳೂರು ವಿಶ್ವವಿದ್ಯಾನಿಲಯದ ಈ ಶಾರೀರಿಕ ಶಿಕ್ಷಣ ವಿಭಾಗದ ಸಂಯೋಜಕತ್ವದಲ್ಲಿ ದೊಡ್ಡ ಒಂದು ಮೈದಾನ ಈಗಾಗಲೇ 400 ಮೀಟರ್ ಟ್ರ್ಯಾಕ್ ಅನ್ನು ಹೊಂದಿದಂಥ ಇಲ್ಲಿ ಮೈದಾನ ಇದೆ. ಅದರ ಸುತ್ತಮುತ್ತ ಈ ಪರಿಸರವನ್ನು ಬೆಳೆಸಲಿಕ್ಕೋಸ್ಕರ ಇಲ್ಲಿ ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಪರಿಸರ ದಿನಾಚರಣೆ ಅಂಗವಾಗಿ ಇವತ್ತು ಇಲ್ಲಿ ಇಟ್ಕೊಂಡಿದ್ದೇವೆ. ಈ ಒಂದು ಬಂದಂಥ ಎಲ್ಲ ಅತಿಥಿಗಳನ್ನು ಆತ್ಮೀಯವಾಗಿ ಸ್ವಾಗತ ಮಾಡಲಿಕ್ಕಿದ್ದಾರೆ ನಮ್ಮ ಜೆಸಿ ಮಂಗಳಾಂಗೋತ್ರಿ ಸಂಸ್ಥೆಯ ಅಧ್ಯಕ್ಷರು, ಒಬ್ಬ ಕ್ರಿಯಾಶೀಲ ಅಧ್ಯಕ್ಷರು ಆಗಿರುವಂಥ ಫ್ರಾಂಕಿ ಫ್ರಾನ್ಸಿಸ್ ಕುಟಿನ್ ಅವರು. ತಮಗೆಲ್ಲರಿಗೂ ಶುಭ ದಿನ. ಇಂದು ವಿಶ್ವ ಪರಿಸರದ ದಿನವನ್ನು ನಾವು ಜೆಸಿಐ ಮಂಗಳಾಂಗೋತ್ರಿ ಕೊಣಾಜೆ ಘಟಕದ ವತಿಯಿಂದ ಈ ವಿಶ್ವವಿದ್ಯಾಲಯ ಒಂದು ಸುಂದರ ಮೈದಾನದಲ್ಲಿ ಆಯೋಜಿಸಿದ್ದೇವೆ. ಈ ಸುಂದರ ಕಾರ್ಯಕ್ರಮಕ್ಕೆ ನಮ್ಮ ಒಬ್ಬ ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಸಚಿವರಾದಂಥ ಶ್ರೀ ಪ್ರೊಫೆಸರ್ ಕಿಶೋರ್ ಕುಮಾರ್ ಸರ್ ನಮ್ಮ ಜೊತೆಗಿದ್ದಾರೆ. ಜೆಸಿಐ ಮಂಗಳಾಂಗೋತ್ರಿಯ ವತಿಯಿಂದ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು. ಅದೇ ರೀತಿ ನಮ್ಮ ಜೊತೆಗಿದ್ದಾರೆ ನಮ್ಮ ಮುಖ್ಯ ಸಲಹೆಗಾರರು, ಅದೇ ರೀತಿ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಸದಾ ಪ್ರೋತ್ಸಾಹಿಸೋರು ಆನಂದ್ ಕೆ ಅಸೈಗೋಳಿ ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಸ್ಥಾಪಕ ಅಧ್ಯಕ್ಷರಾದಂಥ ನಮ್ಮ ಎಲ್ಲ ಕಾರ್ಯಚಟುವಟಿಕೆಗೆ ಸದಾ ಪ್ರೋತ್ಸಾಹಿಸುತ್ತಾ, ಅದೇ ರೀತಿ ನಮ್ಮ ಜೆಸಿಐ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಸದಾ ಪ್ರೋತ್ಸಾಹ ನೀಡುವಂತಹ ನಮ್ಮ ಸ್ಥಾಪಕ ಅಧ್ಯಕ್ಷರಾದಂಥ ಜೆಸಿ ತ್ಯಾಗಂರವರು, ಅವರನ್ನು ಕೂಡ ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪೂರ್ವ ಅಧ್ಯಕ್ಷರು, ಮಂಗಳೂರು ವಿಶ್ವವಿದ್ಯಾನಿಲಯದ ಒಂದು ಕ್ರಿಯಾಶೀಲ ಒಂದು ಪ್ರಾಧ್ಯಾಪಕರು, ಅದೇ ರೀತಿ ನಮ್ಮ ಜೆಸಿಐ ಮಂಗಳಾಂಗೋತ್ರಿಗೆ ಸದಾ ಬೆನ್ನೆಲುಬಾಗಿ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ನಾವು ಅವರು ಲೈವ್ ಕಾರ್ಯಕ್ರಮ ಇತ್ತು, ಅವರು ನಾವು ಪ್ರಶಾಂತ್ ನಾಯ್ಕ ಸರ್ ಅವರು ಉತ್ತಮವಾದ ಒಂದು ಪರಿಸರದ ಬಗ್ಗೆ ಆಗಲಿ ನಮ್ಮ ಇತರ ಕಾರ್ಯಕ್ರಮ ಚಟುವಟಿಕೆಗಳಲ್ಲಿ ಅವರು ಉತ್ತಮವಾದ ನಮಗೆ ಮಾರ್ಗದರ್ಶನ ಕೂಡ ನೀಡ್ತಾ ಇದ್ದಾರೆ. ಶ್ರೀತ ಜಿಸಿ ಡಾಕ್ಟರ್ ಪ್ರಶಾಂತ್ ನಾಯ್ಕ ಸರ್ ಅವರನ್ನು ಕೂಡ ನಾನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ನಮ್ಮ ಜೊತೆಗಿದ್ದಾರೆ ನಮ್ಮ ಭಾಷಾ ಸಾಂಬಾರ್ ತೋಟ ವಲಯ ಮಂಡಳಿ ಜೆಸಿ ವಲಯ ಮಂಡಳಿ ಸದಸ್ಯರು, ಅದೇ ಸಿಂಡಿಕೇಟ್ ಮಾಜಿ ಮೆಂಬರ್ ಕೂಡ, ಅವ್ರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಇಲ್ಲಿ ಇರುವಂತಹ ನಮ್ಮ ಜೆಸಿ ಮಂಗಳಾಂಗೋತ್ರಿ ಘಟಕದ ಕಾರ್ಯದರ್ಶಿ ಪ್ರತಿಮಾ ಹೆಬ್ಬಾರ್, ಇವರು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೆಸಿ ಮಂಗಳಾಂಗೋತ್ರಿ ಘಟಕದ ಉಪಾಧ್ಯಕ್ಷರಾದಂಥ ಜಯಲಕ್ಷ್ಮಿ, ಅವರು ಕೂಡ ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜೊತೆಗಿದ್ದಾರೆ ನಮ್ಮ ಸದಸ್ಯರು ಶ್ರೀಮತಿ ನಳಿನಿ, ಅದೇ ರೀತಿ ಚನಿಯಪ್ಪ, ಅದೇ ರೀತಿ ನಮ್ಮ ಎಲ್ಲ ಅದೇ ರೀತಿ ಎಲ್ಲ ಇಲ್ಲಿರುವಂಥ ಎಲ್ಲ ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ನಮ್ಮ ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ಮೈದಾನದಿಂದ ಪೋಷಕರಾದಂಥ ನಮ್ಮ ಪ್ರಸನ್ನ ಸರ್, ಇವರನ್ನು ಕೂಡ ನಾನು ಈ ದಿನದ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಈ ದಿನದ ಕಾರ್ಯಕ್ರಮವನ್ನು ಸ್ವಾಗತ ಜೆಸಿ ವಾಣಿ ಮುಖಾಂತರ ನಾವು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಅರ್ಥವನ್ನು ಉದ್ದೇಶವನ್ನು ನೀಡುತ್ತದೆ. ಮಾನವ ಸಹೋದರತೆಯು ರಾಷ್ಟ್ರಗಳ ಸಾರ್ವಭೌಮತೆಯನ್ನು ಮೀರಿದೆ. ಸ್ವತಂತ್ರ ಜನರು ಸ್ವತಂತ್ರ ಉದ್ಯಮದಿಂದ ಆರ್ಥಿಕ ನ್ಯಾಯವನ್ನು ಉತ್ತಮವಾಗಿ ಸಾಧಿಸಬಲ್ಲರು. ಸರಕಾರವು ಕಾನೂನು ಆಧಾರಿತವಾಗಿರಬೇಕೇ ಹೊರತು ವ್ಯಕ್ತಿಗಳ ಆಧಾರಿತವಾಗಿರಬಾರದು. ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಮತ್ತು ಮಾನವ ಕುಲದ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯ ಹೀಗೆಂದು ನಾವು ನಂಬುತ್ತೇವೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿದೆ. ಅದೇ ಈ ಥರ ವಿಶ್ವವಿದ್ಯಾಲಯದ ಎಲ್ಲ ನಮ್ಮ ಆತ್ಮೀಯರನ್ನು ನಾನು ಮಾತಿನಲ್ಲಿ ಸ್ವಾಗತಿಸ್ತಾ ನನ್ನ ಸ್ವಾಗತ ಭಾಷಣ ಕೊಡಬೇಕು. ಪ್ರಸನ್ನರಿದ್ದಾರೆ, ಮಲ್ಲಿಕಾರ್ಜುನರಿದ್ದಾರೆ, ತಮಗೂ ಆತ್ಮೀಯವಾಗಿ ಸ್ವಾಗತ ಸರ್. ಇದೀಗ ನಮ್ಮೆಲ್ಲರ ಆತ್ಮೀಯರು ಪ್ರೊಫೆಸರು, ಈಗ ತಾನೇ ಕುಲಸಚಿವರಾಗಿ ಪದೋನ್ನತಿ ಹೊಂದಿದಂಥ ಪ್ರೊಫೆಸರ್ ಕಿಶೋರ್ ಕುಮಾರ್ ಸಿ ಕೆ ಅವರಿಂದ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಡಬೇಕು ಅಂತ ವಿನಂತಿ.
ಹಲವಾರು ವಿಭಾಗದಲ್ಲಿ ಸಾಧನೆಯನ್ನು ಮಾಡಿ ನಮಗೆಲ್ಲರಿಗೂ ಪ್ರೇರಣೆ ನೀಡುತ್ತಾ, ಕ್ರೀಡಾ ಚಟುವಟಿಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡ್ತಾ, ಈ ಒಂದು ಜಿಲ್ಲೆಯಲ್ಲಿ ಕ್ರೀಡೆ ಬೆಳವಣಿಗೆ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಪ್ರಮುಖ ಕಾರ್ಯಕರ್ತರು ನಮ್ಮ ಡಾಕ್ಟರ್ ಕಿಶೋರ್ ಸಿಕೆ ಅವರು. ಅವರು ಕಾರ್ಯಕ್ರಮ ಉದ್ದೇಶಿಸಿ ಒಂದು ಎರಡು ಶುಭ ನುಡಿಗಳು ನಡೆದಿದೆ. ಎಸ್ ಸಿ ಐ ಮಂಗಳ ಗಂಗೋತ್ರಿ ಇದರ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಫ್ರಾನ್ಸಿಸ್ ಅವರೇ, ಕಾರ್ಯದರ್ಶಿಗಳೇ, ಸಹಕಾರ್ಯದರ್ಶಿಗಳೇ, ಖಜಾಂಜಿಯವರೇ, ಹಾಗೆಯೇ ಎಲ್ಲ ಸದಸ್ಯರೇ, ಹಾಗೆ ನನ್ನ ಸಹೋದ್ಯೋಗಿ ಮಿತ್ರರಾಗಿರುವಂಥ ಪ್ರೊಫೆಸರ್ ರಾಜು ಚಲನ್ ಅವರೇ, ಪ್ರೊಫೆಸರ್ ಪ್ರಶಾಂತ್ ಅವರೇ, ಡಾಕ್ಟರ್ ಪ್ರಸನ್ನ ಅವರೇ, ಹಾಗೆ ಮಾಧ್ಯಮ ಮಿತ್ರರೇ, ಡಾಕ್ಟರ್ ಚಂದ್ರ ಹೆಗ್ಡೆ ಅವರೇ, ಪ್ರಥಮವಾಗಿ ನಮ್ಮ ವಿಶ್ವವಿದ್ಯಾನಿಲಯದ ಕ್ರೀಡಾಂಗಣದಲ್ಲಿ ಈ ಒಂದು ವಿಶ್ವ ಪರಿಶ್ರಮನಾ ದಿನದ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ನಾನು ಭಾಳಷ್ಟು ಸಂತೋಷಗೊಂಡಿದ್ದೇನೆ. ಹಾಗೆ ವಿಶ್ವವಿದ್ಯಾನಿಲಯ ಪರವಾಗಿ ಜೆ ಸಿ ಎಲ್ಲ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಗಳನ್ನು ಹಾಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುಮಾರು 3 ವರ್ಷಗಳ ಹಿಂದೆ ನಾನು ಇನ್ಚಾರ್ಜ್ ವೈಸ್ ಚಾನ್ಸಲರ್ ಆದಾಗ ಈ ಗ್ರೌಂಡಲ್ಲಿ ಫಸ್ಟು ವನ ಮಹೋತ್ಸವ ದಿವಸ ಈ ಲಾಸ್ಟ್ ಆ ಕಡೆ ಅಲ್ಲಿ ಒಂದು ಗಿಡ ನೆಡುವ ಮೂಲಕ ನನಗೆ ನನ್ನ ಒಂದು ಪ್ರಥಮ ಕಾರ್ಯಕ್ರಮವನ್ನು ನನಗೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಹಾಗೆ ಮತ್ತೊಮ್ಮೆ ಕುಲಸಚಿವನಾದ ಮೇಲೆ ಈಗ ಪುನಃ ಗಿಡ ನೆಡುವ ಮೂಲಕ ನನಗೆ ಕಾರ್ಯಕ್ರಮ ಒಂದು ಔಟ್ಸೈಡ್ ಆಫೀಸಲ್ಲಿ ಬಂದು ಒಂದು ಕಾರ್ಯಕ್ರಮ ಇದು ಫಸ್ಟ್. ಸೊ ಪುನಃ ಅದೇ ರೀತಿಯ ಒಂದು ಕಾರ್ಯಕ್ರಮ ನೀವು ಇಲ್ಲಿ ಆಯೋಜಿಸಿ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಕೃತಜ್ಞತೆ ಆಗಿದ್ದೇನೆ. ಈಗಾಗಲೇ ಈ ವಿಶ್ವ ಪರಿಸರನ ದಿವಸ ಆಚರಿಸುವ ಈ ಒಂದು ಸಂದರ್ಭದಲ್ಲಿ ಇವಾಗ 2021 ಏನು ಹೇಳ್ತಾರೆ ಅಂತ ಹೇಳಿದರೆ, ಸೊ ವಿ ಹ್ಯಾವ್ ಟು ಬಿಲ್ಡ್ ದ ರೀಮೇಜ್ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲವನ್ನು ಕೂಡ ಪುನರ್ಸ್ಥಾಪಿಸಲಿಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತ. ಸೊ ನಾವು ಭಾಳಷ್ಟು ಪ್ರಯತ್ನ ಪಡಬೇಕಾಗ್ತದೆ ಪುನಃಸ್ಥಾಪಿಸಲಿಕ್ಕೆ. ಈಗ ನಮ್ಮ ಜೀವನ ಶೈಲಿಯನ್ನು ನಾವು ಹೇಗೆ ಇಟ್ಕೊಂಡಿದ್ದೇವೆ ಅದರ ಆಧಾರದ ಮೇಲೆ ಎಲ್ಲ ಕೆಲಸಗಳು ನಡೀತದೆ. ಈಗಾಗಲೇ ನಮ್ಮ ಅನ್ಸಾರ್ ಅವರು ಹೇಳಿದರು, ಇಲ್ಲಿ ಮೊದಲೆಲ್ಲ ಕಾಡಿತ್ತು, ಇದೊಂದು ಫಾರೆಸ್ಟ್ ಆಗಿತ್ತು ಇಲ್ಲಿ. ಸೊ ನಮ್ಮ ಅಗತ್ಯಕ್ಕೋಸ್ಕರ ನಮ್ಮ ಕ್ರೀಡಾ ಕಾರ್ಯಕ್ರಮಗಳಿಗೆ ಅವೆಲ್ಲವನ್ನು ನೆಲ ಸಮ ಮಾಡಿ ನಾವು ಇಲ್ಲೊಂದು ಗ್ರೌಂಡ್ ಮಾಡಿ ಸೊ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಆರೋಗ್ಯವನ್ನು ಹೆಚ್ಚಿಸುವ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಸೊ ಇದು ಒಂದು ಉದಾಹರಣೆ ಅಷ್ಟೇ ನಾನು ಹೇಳ್ತಾ ಇರೋದು. ಇದೇ ರೀತಿ ಎಲ್ಲ ಬೆಳವಣಿಗೆಗಳು ನಡೀತಾ ಇದೆ, ನಮ್ಮ ಜೀವನ ಶೈಲಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಸೊ ನಮ್ಮ ಜೀವನ ಶೈಲಿಯನ್ನು ನಮ್ಮ ನೇಚರ್ ಏನಿದೆ, ಪರಿಸರ ಏನಿದೆ, ಅದಕ್ಕೆ ಹೊಂದಿಕೊಂಡು ನಾವು ಬೆಳೆಸುವ ಪ್ರಯತ್ನ ಮಾಡಿದರೆ ಭಾಳ ಒಳ್ಳೆಯದು ಅಂತ. ಸೊ ಈ ಥರದ ವ್ಯವಸ್ಥೆಗೆ ನಾವು ಅವಕಾಶ ಮಾಡಿಕೊಡ್ಬೇಕಂತಿಲ್ಲ. ಸೊ ಇನ್ನು ಇದರಲ್ಲೇ ನಾನು ಉದಾಹರಣೆ ಹೇಳಿದರೆ ನಾವು ಗ್ರೌಂಡ್ ಬೇಕು ಎಲ್ಲ ಬೇಕು. ಸೊ ನಾವು ಒಲಿಂಪಿಕ್ಸ್ ಕ್ರೀಡೆ ಅಂತ ಹೇಳ್ತೇವೆ. ಸೊ ಆ ಕ್ರೀಡೆಗಳನ್ನು ನಾವು ಇಲ್ಲಿ ಬೆಳೆಸಬೇಕು ಅಂತ ಒಂದು ದೃಷ್ಟಿಯಲ್ಲಿ ನಾವು ಈ ಥರ ವ್ಯವಸ್ಥೆಗಳಿಗೆ ಹೋಗ್ತೇವೆ. ಸೊ ಅದರ ಬದಲು ನಮ್ಮದೇ ನ್ಯಾಚುರಲ್ ಆ್ಯಕ್ಟಿವಿಟೀಸ್ ಇದೆ, ಕ್ರಾಸ್ ಕಂಟ್ರಿ ಇದೆ, ಚೆನ್ನಮಣೆ ಇದೆ, ಕುಟ್ಟಿದೊಂಡೆ ಇದೆ, ಈ ಥರ ಆ್ಯಕ್ಟಿವಿಟೀಸು ಇದೆ. ಈ ಥರ ಆ್ಯಕ್ಟಿವಿಟೀಸಲ್ಲಿ ಕೂಡ ನಾವು ನಮ್ಮ ಜೀವನ ಶೈಲಿಯನ್ನು ಬೆಳೆಸಲಿಕ್ಕೆ ಆಗ್ತದೆ, ಒಳ್ಳೆಯ ಜೀವನ ಶೈಲಿಯನ್ನು ರೂಪಿಸಲಿಕ್ಕೆ ಕೂಡ ಆಗ್ತದೆ. ಸೊ ಹಾಗೆ ಎಲ್ಲ ವಿಷಯಗಳಲ್ಲಿ ಕೂಡ ನಾನು ಕ್ರೀಡೆಗೆ ಸಂಬಂಧಪಟ್ಟ ಒಂದೆರಡು ಉದಾಹರಣೆ ಕೊಟ್ಟಿದ್ದೆ ಅಷ್ಟೇ. ಸೊ ಹಾಗೆ ಎಲ್ಲ ರೀತಿಯಲ್ಲಿ ಕೂಡ ನಮ್ಮ ಜೀವನ ಶೈಲಿಯನ್ನು ನಮ್ಮ ಪರಿಸರಕ್ಕೆ ಸರಿಯಾಗಿ ನಾವು ಅಳವಡಿಸಿಕೊಂಡು ನಾವು ಬೆಳೀತಾ ಹೋದರೆ ಸೊ ಹೀಗೆ ಡಿಫಾರೆಸ್ಟ್ರೈಸೇಷನ್ ಆಗ್ಬೋದು ಅಥವಾ ಇನ್ನಿತರ ಕೆಲಸಗಳು ಖಂಡಿತ ಆಗೋದಿಲ್ಲ. ಸೊ ಎಲ್ಲದಕ್ಕೂ ಕೂಡ ನಾವು ಕಾಡು ಕಡಿತೇವೆ ಮತ್ತು ದೇಶವನ್ನು ಬೆಳೆಸುವ ಒಂದು ವ್ಯವಸ್ಥೆಗೆ ಹೋಗ್ತಾ ಇದ್ದೇವೆ. ಸೊ ಅದರ ಬದಲು ನಾವು 1000 ಗಿಡಗಳನ್ನು ಕಡಿದು ಇಲ್ಲಿ 100 ಗಿಡ ಮಾತ್ರ ಬೆಳೆಸಲಿಕ್ಕೆ ಆಗೋದು. ಸೊ ಅಂಥ ವ್ಯವಸ್ಥೆಗೆ ಹೋಗದೆ ಸೊ ಇದ್ದ ನಮ್ಮ ನ್ಯಾಚುರಲ್ ಇದೇನಿದೆ, ಪೊಟೆನ್ಷಿಯಲ್ ಏನಿದೆ, ಸೊ ಅದನ್ನು ನಾವೆಲ್ಲ ಇಟ್ಕೊಂಡ್ಬಿಟ್ಟು ಅದರ ಜೊತೆಯಲ್ಲೇ ನಾವು ಭಾಳ ಒಂದು ಪ್ರಯತ್ನವನ್ನು ನಾವೆಲ್ಲ ಮಾಡಬೇಕು ಅಂತ ಮತ್ತು ಅದರ ಬಗ್ಗೆ ನಾವೆಲ್ಲರೂ ಇವತ್ತೇ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತ ನನ್ನ ಒಂದು ಮನವಿ ಕೂಡ. ಸೊ ಇಲ್ಲಿ ನಾನು ನನ್ನ ಒಂದು ವೈಯಕ್ತಿಕವಾಗಿ ನಾನು ತಿಳ್ಕೊಳ್ಳೋದೇನಂತೇಳಿದರೆ, ನಾವು ವೈಯಕ್ತಿಕವಾಗಿ ಕಾನೂನುಗಳನ್ನು ರೂಪಿಸಿಕೊಂಡು ಹೋಗೋದು ಭಾಳ ಮುಖ್ಯ ಆಗ್ತದೆ. ನಾವು ಮಾತಾಡಿದರೆ ಏನು ಕೆಲಸಗಳಾಗೋದಿಲ್ಲ. ನಾವು ನಮ್ಮ ನಮ್ಮ ಜೀವನ ಶೈಲಿಯಲ್ಲಿ ನಾವು ಅಳವಡಿಸಿಕೊಂಡು ಹೋಗೋದು ಒಳ್ಳೆ. ನಾವು ನಮ್ಮ ಮನೆಯಲ್ಲಿ ನಮ್ಮ ದಿನನಿತ್ಯದ ಕೆಲಸದಲ್ಲಿ
ನಾವು ಇದು ಪರಿಸರವನ್ನು ಬೆಳೆಸುವ ರೀತಿಯಲ್ಲಿ, ಅದನ್ನು ಉಳಿಸುವ ರೀತಿಯಲ್ಲಿ ನಾವು ಕಾರ್ಯದಲ್ಲಿ ತೊಡಗಿಕೊಂಡ್ರೆ ನಾವು ಒಳ್ಳೆಯ ಜೀವನವನ್ನು ನಡೆಸ್ಬೋದು, ಒಳ್ಳೆಯ ಪರಿಸರವನ್ನು ಪಡಿಬೋದು ಅಂತ ನನ್ನ ಅನಿಸಿಕೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಪರಿಸರದ ನಾಶದಿಂದ ಈಗೇನು ಅನುಭವಿಸ್ತಾ ಇದ್ದೇವೆ, ಕೋವಿಡ್ ಅಂತ ಒಂದು ಸ್ಥಿತಿಯಲ್ಲಿ ಕೂಡ ಇದ್ದೇವೆ. ಸೊ ಆಮ್ಲಜನಕದ ಕೊರತೆ ಅಂತ ಹೇಳ್ತಾ ಇದ್ದೇವೆ. ಸೊ ಆಮ್ಲಜನಕವೇ ಸಿಗ್ತಾ ಇಲ್ಲದಂಥ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಸೊ ಆಮ್ಲಜನಕವನ್ನು ತಯಾರಿಸುವ ಘಟಕಗಳ ಜೊತೆಯಲ್ಲಿ ಆಮ್ಲಜನಕ ನೀಡುವಂಥ ಮರಗಿಡಗಳನ್ನು ಕೂಡ ನಾವು ಬೆಳೆಸಿದರೆ ಇನ್ನೂ ಆರೋಗ್ಯಪೂರ್ಣ ಜೀವನವನ್ನು ನಡೆಸ್ಬೋದು. ಅದಕ್ಕೆಲ್ಲರೂ ಕೂಡ ನಾವು ನಮ್ಮ ಒಂದು ಮನಸ್ಸನ್ನು ತಯಾರಿಗೊಳಿಸಿ ನಾವು ಜೀವನವನ್ನು ನಡೆಸುವಂಥ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಹಾರೈಸಿ ಈ ಒಂದು ಅವಕಾಶಕ್ಕಾಗಿ ನಾನು ಜೆ ಸಿ ಮಂಗಳಾ ಗಂಗೋತ್ರಿ ಇವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹಾಗೂ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಗಿಡ ನೆಡುವ ಮುಖೇನ ಚಾಲನೆ ನೀಡಿ ಇನ್ನು ಮುಂದಕ್ಕೆ ನಾವು ಸುಮಾರು ಒಂದು 20 ಗಿಡ ನೆಡಲಿಕ್ಕಿದೆ ಇದೆ ಆವರಣದಲ್ಲಿ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಮಾತುಗಳನ್ನಾಡಿ ಸಂದೇಶವನ್ನು ನೀಡಿದಂತಹ ಗೃಹ ಸಚಿವರಾಗಿರುವಂತಹ ನಮ್ಮೆಲ್ಲರ ಆತ್ಮೀಯರಾಗಿರುವಂತಹ ಡಾಕ್ಟರ್ ಕಿಶೋರ್ ಕುಮಾರ್ ಶಿಕೆ ಅವರಿಗೆ ನಮ್ಮ ಮಂಗಳೂರು ಮಂಗಳಾಂಗೋತ್ರಿ ಜೆ ಸಿ ಘಟಕದ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಈಗ ಈ ಕಾರ್ಯಕ್ರಮದ ಬಗ್ಗೆ ಡಾಕ್ಟರ್ ಪ್ರಶಾಂತ್ ನಾಯ್ಕ ಅವರು ಒಂದು ಎರಡು ಮಾತಾಡ್ತಾರೆ. ನಮ್ಮ ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಕುಲಸಚಿವರಾಗಿರುವ ಪ್ರೊಫೆಸರ್ ಕಿಶೋರ್ ಕುಮಾರ್ ಶಿಕೆ ಅವರೇ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಕೆ ಆನಂದ್ ಮಾಸ್ಟರ್ ಅವರೇ ಮತ್ತು ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಈಗಾಗಲೇ ನಮ್ಮ ಕಿಶೋರ್ ಸರ್ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಏನಂತ ಹೇಳಿದರೆ ಅಭಿವೃದ್ಧಿ ಹೆಸರಿನಲ್ಲಿ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಹೋಗ್ತೇವೆ. ಅಭಿವೃದ್ಧಿ ಬೇಕು, ಮತ್ತು ಅದು ಸುಸ್ಥಿರ ಅಭಿವೃದ್ಧಿ ಇರಬೇಕು. ಅದು ಯಾವ ನಿಟ್ಟಿನಲ್ಲಿ ಅನ್ನೋದು ಎಕ್ಸಾಂಪಲ್ ಕೊಟ್ಟು ನಮಗೆ ಕಿಶೋರ್ ಸರ್ ಅವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಒಂದು ದಿವಸಕ್ಕೆ ಪರಿಸರ ದಿನಾಚರಣೆ ಆಚರಿಸಿ ಮರೆಯುವುದಲ್ಲ, ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಯಾಕಂದರೆ ಇವತ್ತು ಗಿಡ ನೆಟ್ಟಿದ್ದೇವೆ, ಏನೋ ದೇವರ ಅನುಗ್ರಹದಿಂದ ಮಳೆಗಾಲ ಪ್ರಾರಂಭವಾಗಿದೆ, ಈಗ ಮಳೆಗಾಲದಲ್ಲಿ ನೀರು ಸಿಗ್ತದೆ, ಮಳೆಗಾಲ ಮುಗಿದ ನಂತರ ಅದನ್ನು ನೋಡಿಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿ. ಇದನ್ನು ನಮ್ಮ ಅನ್ಸಾರ್ ಅವರು ನಮಗೆ ತೋರಿಸಿಕೊಟ್ಟಿದ್ದಾರೆ, ಈಗಾಗಲೇ ಹೇಳಿದ್ದಾರೆ. ಅದು ಕೂಡ ನಿಮ್ಮ ಜವಾಬ್ದಾರಿ, ಬರೀ ಗಿಡ ನೆಡೋದಲ್ಲ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಗಿಡ ನೆಡೋದು ಮಾತ್ರ ಅಲ್ಲ, ನಮ್ಮ ದೈನಂದಿನ ಜೀವನದಲ್ಲಿ ಸರ್ ಹೇಳಿದಾಗೆ ಪರಿಸರ ಸ್ನೇಹಿ ಕಾರ್ಯಚಟುವಟಿಕೆಯನ್ನು ಅಳವಡಿಸಿಕೊಂಡು ನಾವು ಇನ್ನಷ್ಟು ನಮ್ಮ ಭೂಮಿಯನ್ನು ಉಳಿಸ್ಕೊಳ್ಳಿಕ್ಕೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳುತ್ತಾ ಎಲ್ಲರಿಗೂ ಮತ್ತು ಜೆ ಸಿ ಸಂಸ್ಥೆ ಮಂಗಳಂಗೋತ್ರಿ ಇವರಿಗೆ ಹೃತ್ಪೂರ್ವಕ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ. ನಮ್ಮ ಪ್ರೊಫೆಸರ್ ಕುಶಾಂತ್ ನಾಯ್ಕ ಅವರು ನಮಗೆ ಬಹಳ ಒಳ್ಳೆಯ ರೀತಿಯಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ವಿಶ್ವದಿನದಲ್ಲಿ ಆಗುವಂಥ ಎಲ್ಲ ಕಾರ್ಯಕ್ರಮಗಳಿಗೆ ಅದಕ್ಕೆ ಸಂಬಂಧಪಟ್ಟ ಏನೆಲ್ಲ ಆಗಬೇಕು ವ್ಯವಸ್ಥೆಗಳಿಗೆ ನಮಗೆ ಸಂಪೂರ್ಣ ಸಹಕಾರ ಕೊಡ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಮುಖ್ಯವಾಗಿ ತಮಗೆಲ್ಲರಿಗೂ ಗೊತ್ತಿರಲಿ, ನಿನ್ನೆ ಗುಂಡಿ ತೆಗಿಲಿಕ್ಕೆ ನಮ್ಮೊಂದಿಗೆ ಸಹಕರಿಸಿದವರು ನೂತನ ಸದಸ್ಯರಾಗಿರೋದು ನಮ್ಮ ಚನ್ನಿಯಪ್ಪ ಅವರು. ಯಾಕೆ ಚನ್ನಿಯಪ್ಪನ್ನು ಗುರುತಿಸ್ತಾ ಇದ್ದೇವೆ ಅಂತಂದರೆ ಅವರು ನೂತನ ಸದಸ್ಯರು ಸರ್ ನಮ್ಮ ಜೆ ಸಿ ಸಂಸ್ಥೆಗೆ. ಅದು ಮಾತ್ರ ಅಲ್ಲದೆ ವಿಶೇಷವಾಗಿ ಪರಿಸರದ ಬಗ್ಗೆ ತುಂಬ ಕಾಳಜಿ ಇಟ್ಕೊಂಡಿದ್ದಾರೆ. ನಿನ್ನೆ ಮೊನ್ನೆಯಿಂದ ನಮ್ಮ ಅವರು ಯಾವಾಗ ಸದಸ್ಯರಾದರೂ ಅವತ್ತಿಂದ ನಮ್ಮ ಗ್ರೌಂಡ್ನ ಸುತ್ತಮುತ್ತ ಹನ್ನಂಪಳದ ಗಿಡ ನೆಡಬೇಕು ಸರ್. ಅದು ಮಾತ್ರ ಅಲ್ಲದೆ ಅಲ್ಲಿ ನಿಮ್ಮ ಅಲ್ಲಿ ಕಾವೇರಿ ಗೆಸ್ಟ್ ಹೌಸಿಂದ ಅಲ್ಲಿ ಬಸ್ ಸ್ಟ್ಯಾಂಡ್ ತನಕ ಸುತ್ತ ಸೈಡಿಗೆಲ್ಲ ಹನ್ನಂಪಳದ ಗಿಡವೇ ನೆಡಬೇಕು ಸರ್. ಅದನ್ನು ಜವಾಬ್ದಾರಿ ನನಗೆ ಕೊಡಿ, ಅದು ಕಂಪ್ಲೀಟ್ ನೀರು ಹಾಕಿ ಪೋಷಣೆ ಮಾಡೋದಲ್ಲ ನಾವು ತಗೊಳ್ತೇವೆ. ನೀವು ನಮಗೆ ಸಹಕಾರ ಕೊಡಿ, ಖಂಡಿತ ಇದು ನಮ್ಮ ಜೆ ಸಿ ಮುಖಾಂತರನೇ ಆಗಬೇಕು ಅಂತೇಳಿ ನಮಗೆ ಹೇಳಿಕೊಂಡಿದ್ದಾರೆ. ಅದರ ಮುಖೇನ ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ವಿಶೇಷವಾಗಿ ಚನ್ನಿಯಪ್ಪ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಚಂದ್ರ ಅವರು ನಿಮ್ಮೊಟ್ಟಿಗೆ ಒಳ್ಳೆಯ ರೀತಿಯಲ್ಲಿ ಸಹಕಾರ ಮಾಡಿದೆ. ಚಂದ್ರ ಅವರು ಎಲ್ಲಿದ್ದಾರೆ ನೋಡಿ, ಅಲ್ಲಿದ್ದಾರೆ. ಅವರು ಕೂಡ ಗೊತ್ತಿದೆ, ಅವರು ಬಹಳ ಸೋಷಿಯಲ್ ವರ್ಕರ್, ಹಿಂದಿನಿಂದ ಯಾರಿಗೂ ಗೊತ್ತಿಲ್ಲ ತಲೆ ಮೇಲೆ ಕಾಯಿ ಅಂತೆ ಕೆಲಸ ಮಾಡ್ತಾರೆ. ನಿನ್ನೆ ಅವರೊಟ್ಟಿಗೆ ಸಂಪೂರ್ಣವಾಗಿ ಸಹಕಾರ ಮಾಡಿ ನಿಮಗೂ ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಸೆಕ್ಯೂರಿಟಿ ಹೌದು, ವಿಶೇಷವಾಗಿ ಸೆಕ್ಯೂರಿಟಿ ಅವರು ನಿಮಗೆ ಕೂಡ. ಈಗ ಸಾಂಕೇತಿಕವಾಗಿ ಉದ್ಘಾಟನೆ ಎಲ್ಲ ಆಗಿದೆ, ಇನ್ನು ನಾವು ಗಿಡ ಇಡೋ ಕಾರ್ಯಕ್ರಮ ಮಾಡ್ತೇವೆ. ಇಷ್ಟೊತ್ತು ಉಪಸ್ಥಿತಿದ್ದವರಿಗೆ ಮತ್ತು ಎಲ್ಲರಿಗೂ ಕೂಡ ಧನ್ಯವಾದವನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪ್ರತಿಮಾ ಹೆಬ್ಬಾರ್ ಅವರು ನೀಡ್ತಾರೆ. ಜೂನ್ 5 ವಿಶ್ವ ಪರಿಸರ ದಿನಾಚರಣೆ ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಪರಿಸರ ಸ್ನೇಹಿ ಕಾರ್ಯಚಟುವಟಿಕೆಗಳನ್ನು ನಾವು ಪ್ರತಿಯೊಬ್ಬರ ವೈಯಕ್ತಿಕವಾಗಿ ನಿರ್ವಹಿಸಿದ್ದೇ ಆದಲ್ಲಿ ನಾವು ಪರಿಸರವನ್ನು ತುಂಬ ಚೆನ್ನಾಗಿ ಕಾಪಾಡಿಕೊಂಡು ಬರಬಹುದು ಅಂತ ಇಂದಿನ ಕಾರ್ಯಕ್ರಮದ ಉದ್ಘಾಟನೆ ನಡೆಸಿದಂಥ ಡಾಕ್ಟರ್ ಕಿಶೋರ್ ಕುಮಾರ್ ಸಿಕೆ ಅವರು ತಿಳಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಕ್ಕೆ ನಮ್ಮ ಜೆ ಸಿ ಐ ಮಂಗಳ ಗಂಗೋತ್ರಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಪ್ರಶಾಂತ್ ನಾಯಕ್ ನಮ್ಮ ಪೂರ್ವಾಧ್ಯಕ್ಷರು ಬಂದು ಈ ಕಾರ್ಯಕ್ರಮದ ಔಚಿತ್ಯದ ಬಗ್ಗೆ ಈಗ ಒಂದೆರಡು ಮಾತುಗಳಲ್ಲಿ ನಮಗೆ ತಿಳಿಸಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಪ್ರೊಫೆಸರ್ ರಾಜು ಕೃಷ್ಣ ಚಲನ್ವರ್, ಪ್ರೊಫೆಸರ್ ಚಂದು ಹೆಗ್ಡೆ ಸ್ಪೆಷಲ್ ಆಫೀಸರ್, ಹಾಗೂ ಶ್ರೀತ ಪ್ರಸನ್ನ, ಶ್ರೀತ
ಮಲ್ಲಿಕಾರ್ಜುನ್ ಇವರಿಗೆ ನಮ್ಮ ಜೆಸಿಐ ಮಂಗಳ ಗಂಗೋತ್ರಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವಲ್ಲಿ ಕಾರಣಕರ್ತರು ಶೀತ ಭಾಷಾ ಸಾಂಬಾರ್ ತೋಟ ವಲಯ ಮಂಡಳಿಯ ಸದಸ್ಯರಾಗಿದ್ದಾರೆ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಸ್ಥಾಪಕಾಧ್ಯಕ್ಷರು ಶ್ರೀತ ತ್ಯಾಗಂ ಹರೇಕಳ, ಅದೇ ರೀತಿ ಉಪಾಧ್ಯಕ್ಷರಾದ ಜೆ ಸಿ ಜಯಲಕ್ಷ್ಮಿ, ಅದೇ ರೀತಿ ಆನಂದ ಗೌರವ ಸಲಹೆಗಾರರಾದ ಆನಂದ್ ಸರ್ ಇವರು ನಮ್ಮ ಜೊತೆ ಇದ್ದಾರೆ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಮುಖ್ಯ ಮುಂಚೂಣಿಯನ್ನು ವಹಿಸಿಕೊಂಡು ಜವಾಬ್ದಾರಿಯನ್ನು ತೆಗೆದುಕೊಂಡು ಹೊಸ ನೂತನ ಸದಸ್ಯರಾದ ಶ್ರೀತ ಜೆ ಸಿ ಚನ್ನಯಪ್ಪ ಸರ್ ಹಾಗೂ ಅವರ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಜೆ ಸಿ ಐ ಮಂಗಳ ಗಂಗೋತ್ರಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮದ ನಾವು ಹೇಗೆ ಮಾಡಬೇಕಂತ ಗೂಗಲ್ ಮೀಟಲ್ಲಿ ಮೊದಲ ಮೀಟಿಂಗ್ ಮಾಡುವಾಗ ನಮ್ಮ ಚನ್ನಯಪ್ಪ ಸರ್ ಇದರ ಬಗ್ಗೆ ತುಂಬ ಪ್ರಸ್ತಾಪಿಸಿದರು. ಇದನ್ನು ನಾವು ಇವತ್ತು ಯಶಸ್ವಿಯಾಗಿ ಮಾಡುವಲ್ಲಿ ನಮ್ಮ ಅಧ್ಯಕ್ಷರು ಮುಖ್ಯವಾಗಿ ಕಾರಣ ಆಗಿರ್ತಾರೆ. ಶ್ರೀಯುತ ಫ್ರಾಂಕಿ ಫ್ರಾನ್ಸಿಸ್ ಕುಟಿನ್ನೋ ಇವರು ನಿನ್ನೆಯಿಂದ ಈ ಗಿಡಗಳನ್ನು ತರುವಲ್ಲಿಂದ ಹಿಡಿದು ಇವತ್ತಿನವರೆಗೆ ಈ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ, ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.